ಗೆಳತಿ ಭಾರತೀಯ ಗೆಳತಿ ನೂರಾರು ಜನ್ಮದ ಗೆಳತಿ. ಕಾಮನ ಬಿಲ್ಲು ನೋಡೋದಕ್ಕೆ ಅಂದವಾಗಿರುತ್ತೆ, ಅದನ್ನ ನೋಡ್ಬೇಕು, ಸಂತೋಷ ಪಡಬೇಕು. ಅದನ್ನ ಬಿಟ್ಟು ಅಂದವಾಗಿದೆ ಅಂತ ಅದಕ್ಕೆ ಕೈ ಚಾಚಿ ಹಿಡಿಯೋ ಪ್ರಯತ್ನ ಮಾಡಿದ್ರೆ ಸಿಗುತ್ತೇನ್ರಪ್ಪ? ಹೇ ಮೈತ್ರಿ, ನೀನಂದ ಒಂದೇ ಒಂದು ಶಬ್ದದಿಂದ ನನ್ನ ನೆತ್ತರವೇ ಕಥನೆ ಕುದಿಯುತ್ತದೆ. ಕಾಮದಾಹಕ್ಕೆ ಬಂದ ಈ ಕಾಮಿನಿಯ ಕಾಮದಾಹವನ್ನು ಹಿಂಗಿಸು ಕಳಿಸೆಂದು. ಬಾ ಬಾ ಬೇಗ. ಅಣ್ಣಯ್ಯ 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 ಬರಬೇಡಯ್ಯ. ನಾವು ಮನುಷ್ಯರು ಸರಿ ಇಲ್ಲ, ನಮ್ಮ ಹತ್ರ ಬರಬೇಡಪ್ಪ. ಬರಬೇಡ, ನನ್ನ ಹತ್ರ ಬರಬೇಡ. ಹೇ ಮೈತ್ರಿ, ನೀನಂದ ಒಂದೇ ಒಂದು ಶಬ್ದದಿಂದ ನನ್ನ ನೆತ್ತರವೇ ಕಥನೆ ಕುದಿಯುತ್ತದೆ. ಕಾಮದಾಹಕ್ಕೆ ಬಂದ ಕಾಮಿನಿಯ ಕಾಮದಾಹವನ್ನು ಹಿಂಗಿಸು ಕಳಿಸೆಂದು. ಅದಕ್ಕೋಸ್ಕರ ಬಾ ಬೇಗ. ನೋಡಪ್ಪ, ಕಾಮನ ಬಿಲ್ಲು ನೋಡೋದಕ್ಕೆ ಅಂದವಾಗಿರುತ್ತೆ, ಅದನ್ನ ನೋಡ್ಬೇಕು, ಸಂತೋಷ ಪಡಬೇಕು. ಅದನ್ನ ಬಿಟ್ಟು ಅಂದವಾಗಿದೆ ಅಂತ ಅದಕ್ಕೆ ಕೈ ಚಾಚಿ ಹಿಡಿಯೋ ಪ್ರಯತ್ನ ಮಾಡಿದ್ರೆ ಸಿಗುತ್ತೇನ್ರಪ್ಪ? ಅದು ನಿನ್ನ ಆಸೆಯನ್ನ ನಿರಾಸೆ ಮಾಡುತ್ತೆ. ಸುಮ್ಮನೆ ಅದ್ರ ಆಸೆ ಬಿಟ್ಬಿಡು. ಸರಿಯಾಚೆ. ಈ ಸೂರ್ಯ ಮನಸ್ಸು ಮಾಡಿರುವ ಕಾಮನ ಬಿಲ್ಲು ಅಷ್ಟೇ ಅಲ್ಲವೇ ಬಿಡಾಡಿ ಹೆಣ್ಣೆ. ಆಕಾಶದಲ್ಲಿದ್ದ ನಕ್ಷತ್ರ ನವತಾರೆ ಪುಂಜಿಗಳೇ ನಾನಿದ್ದಲ್ಲಿಗೆ ಬಂದು ಭೇಟಿಯಾಗಿ ಹೋಗುತ್ತಾರೆ. ಅಂದಾಗ ಸರ್ವ ಸುಂದರಿಯರಿಗೆ ಇಡಬೇಕಾದ ಸೌಂದರ್ಯವನ್ನು ನಿನ್ನೊಬ್ಬಳಲ್ಲಿಟ್ಟು ನನ್ನಲ್ಲಿಗೆ ಕಳಿಸಿದ್ದಾನೆ ಆ ಸೃಷ್ಟಿಕರ್ತ ಬ್ರಹ್ಮ. ಅಂದಾಗ ಇಂಥ ಸಡಗರದ ಸೌಂದರ್ಯದ ಬುತ್ತಿಯಲ್ಲಿ ಹೊತ್ತುತದ ನಿನ್ನತ ರೂಪಸೇನ ನಾನು ಹಾಗೆ ಬಿಡಲಿ ಇಲ್ಲ. ಇಂದು ಈ ಭೂಮಿಯೇ ಬಾಯ್ ಬಿಡಲಿ. ಬಾ ಬಾ ಬೇಗ. ಈ ಭೂಮಿ ಬಿರಿದರು ಈ ಸ್ವಾಮಿ ಮಾತ್ರ ನಿನ್ನ ಕೈ ಬಿಡಲ್ಲ. ನನಗೆ ಗೊತ್ತೇ ಇರ್ಲಿಲ್ವಲ್ಲಪ್ಪ. ಬೆಳಗ್ಗೆ ಎದ್ದು ಯಾರ ಮುಖ ನೋಡಿದೆ, ಇವನು ಯಾವ ಮನುಷ್ಯ ಏನು ಅಂತ ತಿಳ್ಕೊಳ್ದೆ ವಿಲನ್ ಸಿನಿಮಾ ನೋಡ್ಕೊಂಡು ಬಂದು ಹುರುಪಲ್ಲಿ ಅದೆಲ್ಲ ಡೈಲಾಗ್ ಹೇಳ್ಬಿಟ್ಟೆ. ನೋಡಿ, ನನಗೆ ತಪ್ಪಾಗ್ಬಿಟ್ಟಿದೆ, ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ, ನಿಮ್ಮ ಕೈ ಮುಗಿತೀನಿ. ಕ್ಷಮೆ? ನಿನ್ನಂತ ಕಾಮಿನಿಯರಿಗೆ ಕ್ಷಮೆ? ಹಂಗ್ ನಗ್ಬೇಡಣ್ಣ, ತುಂಬಾ ಖರಾಬ ಕಳ್ತೀಯ ಅಲ್ಲ. ಕ್ಷಮಿಸ್ಬಿಡಣ್ಣ. ಏ ತಂಗ್ಯವು, ಯಾಕೆ ತಂಗ್ಯವು? ನಿನ್ನಂತ ಅರಿಗಿಣಿಯರೆಲ್ಲರೂ ಅಣ್ಣ ಎನ್ನುತ್ತಾ ಹೋದ್ರೆ ಏ ಬಿಡೋಡಿ ಹೆಣ್ಣೆ, ಈ ಸಮಾಜವೇ ಮಣ್ಣಾಗಬೇಕಾಗುತ್ತದೆ. ನೀನು ಅಣ್ಣ ಅಂದ್ರೂ ತಪ್ಪಿಲ್ಲ, ಅಪ್ಪ ಅಂದ್ರೂ ತಪ್ಪಿಲ್ಲ. ಈ ನನ್ನ ಮನ ಸಂತೃಪ್ತಿ ಹೊಂದುವವರಿಗೂ ಏನ್ ಬೇಕಾದ್ರೂ ಅನ್ನು. ಬಾ, ಮರ್ಯಾದೆಯಿಂದ ಹೇಳ್ತೀನಿ. ನೀನಾಗಿಯೇ ಒಲಿದು ಬರ್ತೀಯಾ, ನಾನಾಗಿಯೇ ಹೊತ್ತೊಯ್ಲ. ಯಾವಾಗ ನೋಡು, ನಾನು ನಿನಗೆ ಮಾತಾಡಿದ್ದಕ್ಕೆ ಬೇಕಾದ ಶಿಕ್ಷೆ ಕೊಡು, ಅನುಭವಿಸ್ತೀನಿ. ಆದ್ರೆ ಮಾತ್ರ ನೀನು ಕಾಮುಕನಾಗ್ಬೇಡ. ವಾ, ಎಂತ ವಿಚಿತ್ರ ಮಾತನಾಡ್ತೀಯ. ಆಗ್ಲಿ, ನಿನಗೆ ಹಾಡೋಕ್ ಬರ್ತಾ? ಹಾಡ ನನಗ ಬರೋದಿಲ್ಲ ಅಂತ ಎಲ್ರಿಗೂ ಗೊತ್ತು. ಕುಣಿಯೋಕೆ ಸುಮಾರಾಗಿ ಬರುತ್ತೆ. ಡ್ಯಾನ್ಸ್ ಮಾಡೋಕೆ ಅದೇ ಸ್ವಲ್ಪ ಸ್ವಲ್ಪ ಇಲ್ಲ, ಬರೋದಿಲ್ಲ. ಅದು ಮತ್ತೇನ್ ಮಾಡ್ತೀಯ? ಭಜನೆ ಮಾಡ್ತೀಯಾ? ನೋಡು, ಮಾತಿಗೆ ಮರು ಮಾತನಾಡದೆ ಈ ಕೈಯಲ್ಲಿ ನಿನ್ನ ಕೈ ಇಟ್ಟು ಈ ಬಾಹು ಬಂಧನದಲ್ಲಿ ನನ್ನನ್ನು ಬಿಗಿದಪ್ಪೆ
ಹಾಡಿ ಕುಣಿದು ನನ್ನ ಮನ ತಂಪು ಮಾಡಲೇಬೇಕಾ? ಓಕೆನಾ? ಹಾ, ರೆಡಿ. ನೂರಾರು ಜನ್ಮದ ಗೆಳತಿ ಗರಸೀನೆಯ ಒಡತಿ ಜನ್ಮದ ಗೆಳತಿ ಗರಸೀನೆಯ ಒಡತಿ ನೂರಾರು ಜನ್ಮದ ಗೆಳತಿ ಗರಸೀನೆಯ ಒಡತಿ ನಿನ್ನ ಚಂದನು ನಿನ್ನಂತ ಚಂದನು ಅಂತರಂಗ ನೀನೆ ಚಂದವು ನಿನ್ನಂತ ಚಂದವು ನಿನ್ನ ಎದೆಗೂಡಿನಲ್ಲಿ ನಾನೇ ಚಂದವು ನೂರಾರು ಜನ್ಮದ ಗೆಳತಿ ಗರಸೀನೆಯ ಒಡತಿ ಹೃದಯವು ಸುಂದರ ಕಾಡುವ ಲೋಕವೇ ಸುಂದರ ಈ ಕಣ್ಣಿಗೆ ನೀನಿದ್ದ ಊರಲ್ಲಿ ಎಲ್ಲವೂ ಸುಂದರ ಕಣ್ಣಿಗೊಬ್ಬನೇ ನೀ ಸುಂದರ ನೀನೆ ಚಂದವು ನಿನ್ನಂತ ಚಂದವು ಅಂತರಂಗ ತುಂಬಿ ತಂದ ಮಾತು ಚಂದವು ನೂರಾರು ಜನ್ಮದ ಗೆಳತಿ ಗರಸೀನೆಯ ಒಡತಿ ನೂರಾರು ಜನ್ಮದ ಗೆಳತಿ ಗರಸೀನೆಯ ಒಡತಿ ದಿನ ಬಿಸಿಲಲ್ಲಿ ಭಾವನೆ ಸಂಗಮ ಅನುರಾಗದ ಹೃದಯದ ಸತ್ವ ಅನುಗಾಲ ಹೀಗೆಯೇ ನಾ ಸಂಭ್ರಮ ನಿನ್ನಂತ ಚಂದವು ಅಂತರಂಗ ತುಂಬಿ ತಂದ ಮಾತು ಚಂದವು ನೀನೆ ಚಂದವು ಅದಂತ ಚಂದವು ನನ್ನ ಜೊತೆ ನೀನೆ ನೂರಾರು ಜನ್ಮದ ಗೆಳತಿ ಗರಸೀನೆಯ ಒಡತಿ ನೂರಾರು ಜನ್ಮದ ಗೆಳತಿ ಗರಸೀನೆಯ ಒಡತಿ ನೀನೆ ಚಂದವು ನಿನ್ನಂತ ಚಂದವು ಅಂತರಂಗ ತುಂಬಿ ತಂದ ಮಾತು ಚಂದವು ನೀನೆ ಚಂದವು ನಿನ್ ಪ್ರೀತಿ ಚಂದವು ನಿನ್ನ ಎದೆಗೂಡಿನಲ್ಲಿ ನಾನೇ ಚಂದವು ನೂರಾರು ಜನ್ಮದ ಗೆಳತಿ ಹಾಡಿದ್ದೀನಿ ನಾನಿನ್ನು ಹೋಗ್ಬೋದಾ? ಹೇಯ್, ನಿಂತ್ಕೋ. ನಿನ್ನ ಕಂಠದಿಂದ ಹೊರಬೀಳುವ ರಾಗವನ್ನು ಕೇಳುತ್ತಿದ್ದರೆ ಆ ಸಾಕ್ಷಾತ್ ಸರಸ್ವತಿಯ ಧರೆಗಿಳಿದು ಬಂದು ಸಂಗೀತ ನಿರ್ದೇಶಿಸಿದಳೆಂಬ ಭಾವನೆ. ನೋಡು, ಏಕೋ ನನ್ನ ಮನಸ್ಸು ಚಿಳಮಿಳನ ಅನ್ನಿಸ್ತದೆ. ಯಾಕೆ
ನೀವು ಹೇಳ್ದಾಗೆ ಹಾಡಿದ್ದೀನಿ, ಕುಣಿದಿದ್ದೀನಿ, ಮತ್ತೆ ನನ್ನನ್ನ ಏನು ಮಾಡಬೇಡಿ. ನೋಡು, ಹೆದರಬೇಡ. ಕರ್ಮವೆಂಬ ಕಸ ಕಟ್ಟಿ ಕೆಸರನ್ನೇ ತುಂಬಿಕೊಂಡಿರುವ ನಿನ್ನಂತ ಪಾಪದ ಹೆಣ್ಣಿನ ಮೈ ಮುಟ್ಟುವ ಮೂರ್ಖ ನಾನಲ್ಲ. ನಿನ್ನಂತ ಪಾಪದ ಹೆಣ್ಣಿನ ಜೊತೆ ಮಾತನಾಡಬೇಕು, ಹಾಡಬೇಕು, ಕುಡಿಬೇಕು ಎನ್ನುವ ಅಭ್ಯಾಸವೂ ನನಗಿಲ್ಲ. ಅದನ್ನೆಲ್ಲ ಓಲ್ಡ್ ಸ್ಟೈಲ್ನಲ್ಲಿ ಮಾಡಿಬಿಟ್ಟಿದ್ದೇನೆ. ಯಾರ ಜೊತೆಗೆ? ನಿನ್ನಂತ ಸಾವಿರಾರು ನರ್ತಕಿಯರು. ನಾನು ಬಂದಿದ್ದು ಈ ವರ್ಷ, ನಾನು ಕೂತಿಲ್ಲ. ನೀನೊಬ್ಬಳೇ ಹೊಸಬಳೆ ಏನು? ನೀನು ಬಂದ ಮೇಲೆ ನಿಂದೇ ಹವಾನ. ಮರಿ, ಇಲ್ಲಿ ಕುಂತವ್ರನ್ನೆಲ್ಲ ಕೇಳು. ಓಕೆನಾ? ಬರುತ್ತೇನೆ. ಗುಡ್ ಬೈ. ಮನೆ ಸೇರ. ಪಾಪದ ಹೆಣ್ಣನ್ನ ಮುಟ್ಟಲ್ವಂತೆ, ಪರ ಹೆಣ್ಣಿನ ಜೊತೆ ನೃತ್ಯ ಮಾಡಲ್ವಂತೆ. ದೊಡ್ಡ ಸಾಚ ಶಿಖಾಮಣಿತನ ನನ್ನ ಮುಂದೆ ಫೋನ್ ಕೊಡ್ತಾನೆ. ಓಯ್ ಅವೆ ಓಯ್ ಸಾಲಿಮ್, ಇಫ್ ಯು ಆರ್ ಬ್ಯಾಡ್ ಐ ಆಮ್ ಯುವರ್ ಡ್ಯಾಡ್. ಆರ್ಭಟ ಮಾಡಿ ನಿನ್ನ ಹಾಗೆ ಅಲ್ಲೇ ನಿಂತ್ಕೊಳ್ಳೋಕ್ಕಿಂತ ಸೈಲೆಂಟ್ ಆಗಿ ಮುಂದೆ ಹೋಗೋದು ಒಳ್ಳೇದಲ್ವೇನೋ ಅಣ್ಣಯ್ಯ. ಗುಡ್. ಅಣ್ಣಯ್ಯ ಅಣ್ಣಯ್ಯ ಅಣ್ಣಯ್ಯ, ಬರ್ತೀನಿ. ಆದಷ್ಟು ಬೇಗನೆ ಮತ್ತೆ ಬರ್ತೀನಿ. ಇವತ್ತು ನೀನು ನನಗೆ ಆಟ ಆಡಿಸಿದ ಆಟಕ್ಕೆ ತಕ್ಕ ಪಾಠ ಕಲಿಸದೆ ಹೋದ್ರೆ ನಾನ್ಯಾಕೆ ನನ್ನ ಅಪ್ಪನ ಮಗಳಾಗಬೇಕು? अगर शीशे का महल तुम्हारा है तो पत्थर का दिल है मेरा. एक ना एक दिन ये पत्थर उठ जाए तो तेरा शीशे का महल टुकड़े टुकड़े हो जाए. समझे? सुअर के बच्चे.